ಎಲ್ಲರಿಗೂ ನಮಸ್ಕಾರ. ಎಕ್ಸ್ಪ್ಲೋರರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಬಂದುಬಿಟ್ಟು ಓಲಾ ಫ್ರಂಟ್ ಸಸ್ಪೆನ್ಷನ್ ಬಗ್ಗೆ. ತುಂಬ ಜನದ ಕಂಪ್ಲೇಂಟ್ ಇತ್ತು ಇದ್ರ ಬಗ್ಗೆ. ಲೈಕ್ ಅದು ಮುರಿದು ಹೋಗ್ತಿದೆ, ತುಂಬ ಹಾರ್ಡ್ ಇದೆ, ಮತ್ತು ತುಂಬ ಕೇಸ್ಗಳು ಮುಖಾಮೂತಿ ಎಲ್ಲ ಹೊಡ್ಕೊಂಡಿದ್ದು ನಾವು ನೋಡಿದ್ದೀವಿ. ಇದ್ರ ಬಗ್ಗೆ ನಾನು ಮಾಹಿತಿ ಕೊಡುವಾಗ ಒಂದು 7-8 ತಿಂಗಳ ಹಿಂದೆ ಇದನ್ನು ನಾನು ಓಲಾ ಕಸ್ಟಮರ್ ಕೇರು ಮತ್ತು ಓಲಾದು ಮ್ಯಾನೇಜರು ತುಂಬ ಜನಕ್ಕೆ ನಾನು ಇಂಟ್ರ್ಯಾಕ್ಟ್ ಮಾಡಿದ್ದೆ ಇದ್ರ ಬಗ್ಗೆ. ಯಾಕಂದ್ರೆ ನಂದು ಓಲಾ ಸ್ಕೂಟ್ರ್ ಇದೆಯಲ್ಲ, ಹಾಗಾಗಿ ಸೊ ಅವ್ರು ಅವಾಗ ನನಗೆ ಒಂದು ಇಂಟರ್ನಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಅದನ್ನ ನಾನು ನಿಮಗೆ ಯೂಟ್ಯೂಬ್ನಲ್ಲಿ ಕೂಡ ಹೇಳಿದ್ದೆ. ಈ ಫ್ರಂಟ್ ಸಸ್ಪೆನ್ಷನ್ ಇದೆ, ಫ್ರಂಟ್ ಫೋರ್ಕ್ ಆರ್ಮ್ ಏನಿದೆಯಲ್ಲ, ಅದನ್ನು ಕಂಪ್ಲೀಟ್ ರೀಪ್ಲೇಸ್ ಮಾಡ್ತೀವಿ ನಾವು ಇನ್ ಫ್ಯೂಚರ್ನಲ್ಲಿ ಅಂತ ಹೇಳಿದ್ರು ಅವ್ರು ಅವಾಗ. ಸೊ ಇವಾಗ ಆಲ್ಮೋಸ್ಟ್ ಒಂದು 7-8 ತಿಂಗಳು ತೊಗೊಂಡಿದ್ದಾರೆ. ಈಗ ಎಲ್ರಿಗೂ ಫ್ರೀ ಅಪ್ಗ್ರೇಡೇಷನ್, ಅಂದರೆ ಬೇಕಾದರೂ ಮಾಡ್ಕೋಬೋದು, ಬೇಡಾದರೂ ಬಿಡ್ಬೋದು. ಬಟ್ ನನ್ನ ಸಜೆಷನ್ನು ಫ್ರೀ ಆಗಿದೆ, ಮಾಡ್ಕೊಂಬಿಡಿ. ಅಪಾಯಿಂಟ್ಮೆಂಟ್ ತೊಗೊಂಡು ಮಾಡ್ಕೋಬೇಕು. ಅದು ಹೇಗೆ ಅನ್ನೋದನ್ನ ನಿಮ್ಗೆ ಇದ್ರಲ್ಲಿ ಹೇಳ್ತೇನೆ ನಾನು ಇವಾಗ. ಬನ್ನಿ ನೋಡೋಣ. ಪ್ರೊಸೀಜರ್ ತುಂಬ ಸಿಂಪಲ್ಲಾಗಿದೆ. ನಿಮ್ಮ ಹತ್ರ ಓಲಾ ಆ್ಯಪ್ ಇದ್ದೇ ಇರುತ್ತೆ. ಓಲಾ ಆ್ಯಪಿಗೆ ಹೋಗಿ ಅಲ್ಲಿ ಡೀಟೇಲ್ಸ್ ಬರುತ್ತೆ ನಿಮ್ಮದೆಲ್ಲ. ಅಲ್ಲಿ ಕಾಂಟ್ಯಾಕ್ಟ್ ಸಪೋರ್ಟ್ಗೆ ಹೋಗಿ, ಕಾಂಟ್ಯಾಕ್ಟ್ ಸಪೋರ್ಟಲ್ಲಿ ಅದರ್ಸ್ ಅಂತ ಇದೆಯಲ್ಲ, ಅದ್ರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ, ಅಲ್ಲಿ ನಿಮಗೆ ಫೋರ್ಕ್ ಆರ್ಮ್ ಅಪ್ಗ್ರೇಡ್ ಅಂತ ಇರುತ್ತೆ. ಶೆಡ್ಯೂಲ್ ನೌ ಅಂತ ಕೊಡಿ. ಸೊ ಆವಾಗ ಒಂದು ಆಟೋಮೇಟೆಡ್ ಚಾಟ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಕಂಪ್ಯೂಟರ್ ಚಾಟೋ ಏನು ಅನ್ಕೊಂತೀರೋ ಅಂದ್ಕೊಳ್ಳಿ ಅದಕ್ಕೆ. ಸೊ ಅಲ್ಲಿ ಅವರು ಕ್ಲಿಯರಾಗಿ ಹೇಳ್ತಾರೆ ನಿಮಗೆ, ನಾವು ನಿಮಗೆ ಫ್ರೀ ಅಪ್ಗ್ರೇಡ್ ಮಾಡೋಕ್ಕೆ ಮಾಡಿಕೊಡ್ತಿದ್ದೀವಿ. ಮಾಡಿಕೊಡ್ತಿದ್ದಾರೆ ಅಷ್ಟೇ, ಅದೇನು ಅದನ್ನ ಬಿಲ್ಡಪ್ ತೊಗೊತಿದ್ದಾರೆ ಅವ್ರ ಹತ್ರ. ಮತ್ತು ಅದ್ರ ಜೊತೆ ಏನು ವಾರಂಟಿ ಇರುತ್ತಲ್ಲ ಒರಿಜಿನಲ್ ಸ್ಕೂಟ್ರಿಗೆ, ಅದೇ ವಾರಂಟಿ ಈ ಪಾರ್ಟಿಗೂ ಕಂಟಿನ್ಯೂ ಆಗುತ್ತೆ ಅಂತ. ಕಂಟಿನ್ಯೂ ಇರಲೇಬೇಕಲ್ವ, ಇವರೇ ಕೊಡ್ತಿರೋದು, ಕಂಪ್ನಿ ಫಿಟೆಡ್ ಅಂತಲೇ ಕನ್ಸಿಡರ್ ಆಗುತ್ತೆ ಇದು. ಈಗ ಹೆಂಗೆ ಅಂತಂದರೆ, ತುಂಬ ಕಂಪ್ನಿಗಳು ಏನಾದರೂ ಫಾಲ್ಟ್ ಆದಾಗ ರೀಕಾಲ್ ಮಾಡ್ತಾರೆ, ಕಾರ್ಗಳಲ್ಲಾಗಿರ್ಬೋದು, ಏನಾದರೂ ಒಂದು ಫಾಲ್ಟ್ ಆದಾಗ. ಆ ಥರ ಇದು ರೀಕಾಲ್ ಒಂಥರ ನೋಡೋಕ್ಕೆ. ಬಟ್ ಇದನ್ನ ಇವಾಗ ರೀಕಾಲ್ ಅನ್ನೋ ಪದಗಳನ್ನ ಯೂಸ್ ಮಾಡಿದರೆ ಕಂಪ್ನಿದು ನೇಮ್ ಹಾಳಾಗುತ್ತೆ ಅಂತ ಹೇಳಿ ಸ್ಮಾರ್ಟಾಗಿ ಅಪ್ಗ್ರೇಡೇಷನ್ ಅನ್ನೋ ಒಂದು ವರ್ಡ್ ಯೂಸ್ ಮಾಡ್ತಿದ್ದಾನೆ. ಸೊ ಓಕೆ, ಏನಾದರೂ ಆಗಲಿ ಕಸ್ಟಮರ್ಗೆ ಒಳ್ಳೆಯದಾಗುತ್ತಲ್ಲ ಸಾಕು. ಸೊ ಆನಂತರ ಅದು ಲೊಕೇಶನ್ ಸೆಲೆಕ್ಟ್ ಮಾಡೋಕ್ಕೆ ಹೇಳುತ್ತೆ. ನಿಮ್ಮ ಲೊಕೇಶನ್ನ ತೋರಿಸ್ತಿದ್ದೆ ನಾನು, ನೀವು ನೋಡ್ತಿದ್ರೆ ವಿಡಿಯೋದಲ್ಲಿ. ಸೊ ಅದನ್ನ ಸೆಲೆಕ್ಟ್ ಮಾಡಿ, ಆನಂತರ ನಿಮ್ಮ ಲೊಕೇಶನ್ ಆದಮೇಲೆ ನಿಮ್ಗೆ ನಿಯರ್ ಬೈ ಇರೋ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟರ್ನ ನೀವು ಚೂಸ್ ಮಾಡ್ಬೋದು. ಈ ಎಕ್ಸ್ಪೀರಿಯನ್ಸ್ ಸೆಂಟರ್ಗಳ ಬಗ್ಗೆ ಮಧ್ಯದಲ್ಲಿ ತುಂಬ ಬ್ಯುಸಿ ಇದ್ದೆ ನಾನು, ಒಂದೂವರೆ ತಿಂಗಳು. ಸೊ ಹಾಗಾಗಿ ನಿಮಗೆ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಆಲ್ಮೋಸ್ಟ್ ಬೆಂಗಳೂರಿನಲ್ಲೇ ಒಂದು 7-8 ಎಕ್ಸ್ಪೀರಿಯನ್ಸ್ ಸೆಂಟರ್ಗಳು ಮಾಡಿದ್ದಾರೆ. ಅಲ್ಲಿ ಸರ್ವಿಸ್ ಕೂಡ ಮಾಡ್ತಾರೆ. ಆ್ಯಂಡ್ ನನಗೆ ತಿಳಿದಿರೋ ಹಾಗೆ ಹುಬ್ಬಳ್ಳಿ, ಮೈಸೂರು, ಈ ಥರ ಮೇಜರ್ ಸಿಟಿಗಳಲ್ಲೆಲ್ಲ ಈಗ ಸರ್ವಿಸ್ ಸೆಂಟರ್ಗಳು ಮತ್ತು ಎಕ್ಸ್ಪೀರಿಯನ್ಸ್ ಸೆಂಟರ್ಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ಹುಬ್ಳಿಲಿ ಆಲ್ರೆಡಿ ರೆಡಿ ಇದೆ ಅನ್ಕೊತೀನಿ, ಉತ್ತರ ಕರ್ನಾಟಕದವ್ರಿಗೆ ಹೇಳೋದಾದರೆ. ಆ್ಯಂಡ್ ಮೇಜರ್ ಸಿಟಿಗಳಲ್ಲಿ ಎಲ್ಲ ಕಡೆಯೂ ಆಲ್ಮೋಸ್ಟ್ ಓಲಾ ಸರ್ವಿಸ್ ಸೆಂಟರ್ಗಳು ಇವಾಗ ಆಗಿದ್ದಾವೆ. ಇದು ಒಳ್ಳೆಯ ಅಪ್ರೋಚೆ, ಇದರಿಂದ ಎಲ್ರಿಗೂ ಅನುಕೂಲ. ಆ್ಯಂಡ್ ಈಗ ಅಲ್ಲಿ ನೀವು ಸೆಲೆಕ್ಟ್ ಮಾಡಿ ಯಾವುದು ಇದೆಯೋ ನಿಮ್ಮ ನಿಯರ್ ಬೈ. ನನಗೆ ಆರ್ ಆರ್ ನಗರ ನಿಯರ್ ಆಗುತ್ತೆ, ಸೊ ಅದನ್ನ ಸೆಲೆಕ್ಟ್ ಮಾಡಿದೆ. ಅಲ್ಲಿ ನನಗೆ ಡೇಟ್ ಕೊಟ್ಟಿರೋದು ಇದು ಜೂನ್ 16ಕ್ಕೆ ಕೊಟ್ಟಿದೆ. 1 ಗಂಟೆಯಿಂದ 4 ಗಂಟೆ ಟೈಮಲ್ಲಿ ಹೋಗ್ಬೇಕಂತೆ ನಾನು. ಸೊ ಜೂನ್ 16ಕ್ಕೆ ಹೋಗಿ ನಾನು ಇದನ್ನ ಫಿಕ್ಸ್ ಮಾಡಿಸ್ಕೊಂಬರ್ತೇನೆ. ಸೊ ನೀವು ನಿಮ್ಮ ಫ್ರಂಟ್ ಫೋರ್ಕ್ ಆರ್ಮ್ನ ಚೇಂಜ್ ಮಾಡ್ಕೊಳ್ಳಿ ಆದಷ್ಟು ಬೇಗ. ಸುಮ್ಮನೆ ಚಾನ್ಸ್ ತೊಗೊಳಕ್ಕೆ ಹೋಗಬೇಡ್ರಿ. ಚೆನ್ನಾಗಿದ್ರೂ ಪರವಾಗಿಲ್ಲ ಸಸ್ಪೆನ್ಷನ್ನು, ಮತ್ತೆ ಹೋಗಿ ಅಪ್ಗ್ರೇಡ್ ಮಾಡಿಸ್ಕೊಂಬನ್ನಿ. ಒಂದು ವೇಳೆ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಾಧ್ಯವಾದಷ್ಟು ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನೇ ಯೂಸ್ ಮಾಡಿ, ಚೈನಾ ವಸ್ತುಗಳನ್ನು ಧಿಕ್ಕರಿಸಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.